ಜೆಡಿಎಸ್ ಬಸ್ ರೆಸಾರ್ಟ್ ಇಂದ ಹೊರಟಿರ್ತಕ್ಕಂತಹ ಫಸ್ಟ್ ವಿಜುವಲ್ಸ್ ನೋಡ್ತಾ ಇದ್ದೀರಿ. ಜೆಡಿಎಸ್ ಬಸ್ ಬಿಜೆಪಿ ಟೀಮ್ ಜೆಡಿಎಸ್ ಟೀಮ್ ರೆಸಾರ್ಟ್ ಇಂದ ಹೊರಟಿರ್ತಕ್ಕಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಹೌ ಕಾನ್ಫಿಡೆಂಟ್ ಆರ್ ದೇ? ಜೆಡಿಎಸ್ ಟೀಮ್ ವಿಧಾನಸೌಧಕ್ಕೆ ಬರೋದಕ್ಕೆ ರೆಸಾರ್ಟ್ ಇಂದ ಹೊರಟಿದೆ, ಬಸ್ ಅಲ್ಲಿ ಹೊರಟಿದ್ದಾರೆ. ನೋಡ್ತಾ ಇದ್ದೀವಿ ಎಲ್ಲ ನಾಯಕರ ಮುಖದಲ್ಲೂ ಕೂಡ ವಿಶ್ವಾಸ ಇದೆ, ನಗು ಇದೆ. ಹಾಗಾದ್ರೆ ಯಾರಿಗೆ ಸಿಗುತ್ತೆ ವಿಶ್ವಾಸ? ಸಿದ್ದರಾಮಯ್ಯನವರು ಕೂಡ ಕಾನ್ಫಿಡೆನ್ಸ್ ಇಂದ ಬಂದ್ರು, ಕಾನ್ಫಿಡೆನ್ಸ್ ಇಂದ ಬಂದ್ರು. ಹಾಗೇನೆ ಯಡಿಯೂರಪ್ಪನವರು ಕೂಡ ವಿಶ್ವಾಸ ನಮ್ದೇ ಅಂತ ಬಂದ್ರು. ಯಾರಿಗೆ ಸಿಗುತ್ತೆ ಇವತ್ತು ವಿಶ್ವಾಸ? ಸದನದ ವಿಶ್ವಾಸವನ್ನ ಗೆಲ್ಲಲಿದ್ದಾರೆ ಯಾರು? ಒಂದ್ ಕಡೆ ಬಿಜೆಪಿ ಟೀಮ್ ಎಂಟರ್ ಆಗಿದೆ, ಮತ್ತೊಂದ್ ಕಡೆ ಜೆಡಿಎಸ್ ಟೀಮ್ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ವಿಧಾನಸೌಧವನ್ನ ರೀಚ್ ಆಗುತ್ತೆ, ರೆಸಾರ್ಟ್ ನಿಂದ ಹೊರಟಿದ್ದಾರೆ. ಟೀಮ್ ಕಾಂಗ್ರೆಸ್ ಕೂಡ ಆಗಮಿಸಿದೆ. ಇವತ್ತಿನ ರಾಜಕೀಯ ಇಟ್ ಇಸ್ ವೆರಿ ವೆರಿ ಕ್ಲಿಯರ್ ದಟ್ ದಿಸ್ ಕೋಲಿಷನ್ ಗೌರ್ಮೆಂಟ್ ಹ್ಯಾಸ್ ಲಾಸ್ಟ್ ದ ರಿಕ್ವಿಸಿಟ್ ನಂಬರ್ ಅಂಡ್ ಹ್ಯಾಸ್ ಲಾಸ್ಟ್ ದ ಮಾರಲ್ ಅಥಾರಿಟಿ. ಇಟ್ಸ್ ವೆರಿ ವೆರಿ ಕ್ಲಿಯರ್. So it's question of time only. It's question of time. They may try to delay the process. They cannot prevent the result. So we are very confident that this government which lacks the number will collapse due to its own weaknesses. Is there any chances of BJP delegation meeting the governor today? No, yes. As of now, we don't have that idea. I think you have given the decision. So we don't have that idea. We have not thought about that. Sir, is there there is a report saying that some of the disgruntled MLAs and the rebel MLAs are going to attend the session today, likely Mr. Shankar as well. I don't know about Mr. Shankar or other MLAs. I am talking about my party's 105 MLAs, and I am sure that the coalition government has lost its numbers. So BJP is confident about it? Yes. Right. Thank you. ಮುಖ್ಯಮಂತ್ರಿ ಕುಮಾರಸ್ವಾಮಿ ತಮ್ಮ ನಿವಾಸದಿಂದ ಹೊರಟಿದ್ದಾರೆ. ಕುಮಾರಸ್ವಾಮಿ ಅವರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಹಳ ಸ್ಪಷ್ಟವಾಗಿದೆ. ನಮ್ಮ ಹತ್ರ ನಂಬರು ಇಂಟ್ಯಾಕ್ಟ್ ಇದ್ದೀವಿ, ನಾವು ಗಟ್ಟಿಯಾಗಿದ್ದೀವಿ. ಅವರಲ್ಲಿ ಹೋಯ್ದಾಟ ಬಹಳ ಇದೆ, ತಳಮಳ ಬಹಳ ಇದೆ. ಅದು ಸ್ಪಷ್ಟವಾಗಿ ಬಹುಮತ ಕಳ್ಕೊಂಡಿರುವಂತಹ ಸಂಕೇತ. ಹಾಜರು ಯಾರು ಇರ್ತಾರೆ ಅವರಲ್ಲಿ ಬಹುಮತ. ಸದನದಲ್ಲಿ ನಿರ್ಣಯವನ್ನು ಮತಕ್ಕೆ ಹಾಕಿದಾಗ ಹಾಜರಿರ್ತಕ್ಕಂತ ಸದಸ್ಯರಲ್ಲಿ ಬಹುಮತ. ನಾ ಹೇಳ್ತಾ ಇದ್ದೀನಲ್ಲ, ನಾನು ಡಿವಿಷನ್ ಬೆಲ್ ಹಾಕಿ ಬಾಗಿಲು ಮುಚ್ಚಿದ ಮೇಲೆ ಸದನದ ಒಳಗೆ ಎಷ್ಟು ಜನ ಹಾಜರಿರ್ತಾರೆ ಅವ್ರ ಪೈಕಿ ಬಹುಮತ. ಹಾಜರು ಯಾರು ಇರ್ತಾರೆ ಅವರಲ್ಲಿ ಬಹುಮತ. ಸದನದಲ್ಲಿ ನಿರ್ಣಯವನ್ನು ಮತಕ್ಕೆ ಹಾಕಿದಾಗ ಹಾಜರಿರ್ತಕ್ಕಂತ ಸದಸ್ಯರಲ್ಲಿ ಬಹುಮತ. ನಾ ಹೇಳ್ತಾ ಇದ್ದೀನಲ್ಲ, ನಾನು ಡಿವಿಷನ್ ಬೆಲ್ ಹಾಕಿ ಬಾಗಿಲು ಮುಚ್ಚಿದ ಮೇಲೆ ಸದನದ ಒಳಗೆ ಎಷ್ಟು ಜನ ಹಾಜರಿರ್ತಾರೆ ಅವ್ರ ಪೈಕಿ ಬಹುಮತ. ಹಾಜರು ಯಾರು ಇರ್ತಾರೆ ಅವರಲ್ಲಿ ಬಹುಮತ. ಸದನದಲ್ಲಿ ನಿರ್ಣಯವನ್ನು ಜೆ ಡಿ ಎಸ್ ನವರ ಸಂಖ್ಯೆ 100ಕ್ಕಿಂತ ಕಡಿಮೆ ಆಗುವಂತ ಸಂಭವ ಜಾಸ್ತಿ ಇದೆ. ನಾವು 105 ಜನ ಶಾಸಕರಿದ್ದೇವೆ. ಹೀಗಾಗಿ ವಿಶ್ವಾಸಮತ ಏನು ಕೇಳಕ್ಕೆ ಹೊರಟಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, 100ಕ್ಕೆ 100 ವಿಶ್ವಾಸಮತದ ವಿರುದ್ಧವಾಗಿ ಇವತ್ತು ಜನಾಭಿಪ್ರಾಯ ಇದೆ. ಜನರ 6.5 ಕೋಟಿ ಜನರ ಅಭಿಪ್ರಾಯಕ್ಕೆ ತಕ್ಕಂತೆ ಇವತ್ತು ಸರ್ಕಾರ ಬಿದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿಯವರ ಕೊನೆ ದಿವಸ ಇದು. ಅವರು 100ಕ್ಕೆ 100 ಇವತ್ತು ರಾಜೀನಾಮೆ ಕೊಟ್ಟು ಹೋಗಬೇಕಾಗುತ್ತೆ. ನಾವು 105 ಜನ ಶಾಸಕರಿದ್ದೇವೆ. ಹೀಗಾಗಿ ವಿಶ್ವಾಸಮತ ಏನು ಕೇಳಕ್ಕೆ ಹೊರಟಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, 100ಕ್ಕೆ 100 ವಿಶ್ವಾಸಮತದ ವಿರುದ್ಧವಾಗಿ ಇವತ್ತು ಮಾತಾಡೋಣ. ಇದೀಗ ತಾನೇ ವಿಧಾನಸೌಧಕ್ಕೆ ಅವರು ಕಾಲಿಟ್ಟಿದ್ದಾರೆ.
100% you are confident and they are less than 100, we are 105, there is no doubt about it. ಪಕ್ಷೇತರನ್ನ ಬಂಡವಾಳ ಮಾಡ್ಕೊಳ್ಳಿ, ಪಕ್ಷೇತರ ಶಾಸಕನ ಬಂಡವಾಳ ಮಾಡ್ಕೊಳ್ಳಿ ಕೊರಟಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಅವ್ರ ಪಕ್ಷೇತರ ಏನ್ ಮಾಡ್ತಾರ ಅಂತ. ನಾವು 105 ಜನ ಇದ್ದೇವೆ, ಅವರು 100ಕ್ಕಿಂತ ಕಡಿಮೆ ಆಗ್ತಾರೆ. 100ಕ್ಕೆ 100 ನಮಗೆ ಬಹುಮತ ಇದೆ. ಈ ವಿಶ್ವಾಸ ಮತ ಹಿನ್ನಡೆ ಆಗುತ್ತೆ. ಸೀಮಂತ್ ಕುಮಾರ್ ಪಾಟೀಲ್ ಕೂಡ ಇವತ್ತಾಗಲೇ ಅವ್ರ ಜೊತೆನಲ್ಲಿ ಇಲ್ಲ. ಅವರು ನನಗೆ ಗೊತ್ತಿಲ್ಲ ಅವ್ರ ಬಗ್ಗೆ ಏನು. ಸರ್, ಇವತ್ತು ನೀವು ಗ್ಯಾರಂಟಿ ವಿಶ್ವಾಸ ಮತ ಯಾಚನೆ ಮಾಡೋ ಸಂದರ್ಭದಲ್ಲಿ ನಿಮ್ ಬಿಜೆಪಿ ಗೆಲ್ಲುತ್ತೆ ಅಂತ? You ask JDS and Congress people, you are asking me, I am telling you 100% we are confident, we are going to, they are going to, the motion will be defeated. ಇವತ್ತು ಕುಮಾರಸ್ವಾಮಿ ರಾಜೀನಾಮೆ ಕೊಡಿಸ್ಬೋದು ಅಂತ ಅನ್ಸುತ್ತೆ ಸರ್? ಕುಮಾರಸ್ವಾಮಿ ಶುಡ್ ರಿಸೈನ್ ಟುಡೇ. ರಾಜೀನಾಮೆ ಕೊಡ್ತಾರೆ ಸರ್? ಲೆಟ್ ಅಸ್ ವೇಟ್ ಅಂಡ್ ಸೀ. ಇದು ಯಡಿಯೂರಪ್ಪ ಅವರು ಹೇಳುವಂತ ಮತ್ತು ಯಡಿಯೂರಪ್ಪನ ಹೇಳೋ ಪ್ರಕಾರ ಇವತ್ತು ನಿಶ್ಚಿತವಾಗಿ ಕುಮಾರಸ್ವಾಮಿ ರಾಜೀನಾಮೆ ಕೊಡ್ತಾರೆ, ಅದನ್ನ ಕಾದು ನೋಡೋಣ ಅಂತ ನಂತರವನ್ನ ಅವ್ರು ಹೇಳ್ತಾರೆ. ಕ್ಯಾಮರಾ ಪರ್ಸನ್ ಮೋಹನ್ ರೆಡ್ಡಿ ಜೊತೆ ರಮೇಶ್ ರಾಜಮೂರ್, ನ್ಯೂಸ್ ಸೆಟ್ಟಿಂಗ್ ಆಫ್ ಬೆಂಗಳೂರು. ಅವರಲ್ಲಿ ಬಹುಮತ, ಸದನದಲ್ಲಿ ನಿರ್ಣಯವನ್ನು ಮತಕ್ಕೆ ಹಾಕಿದಾಗ ಹಾಜರಿರ್ತಕ್ಕಂಥ ಸದಸ್ಯರಲ್ಲಿ ಬಹುಮತ. ನಾ ಹೇಳ್ತಾ ಇದ್ದೀನಲ್ಲ, ನಾನು ಡಿವಿಷನ್ ಬೆಲ್ ಹಾಕಿ ಬಾಗಿಲು ಮುಚ್ಚಿದ ಮೇಲೆ ಸದನದ ಒಳಗೆ ಎಷ್ಟು ಜನ ಹಾಜರಿರ್ತಾರೆ ಅವ್ರ ಪೈಕಿ ಬಹುಮತ. ಹಾಜರು ಯಾರಿರ್ತಾರೆ ಅವರಲ್ಲಿ ಬಹುಮತ. ಸದನದಲ್ಲಿ ನಿರ್ಣಯವನ್ನು ಮತಕ್ಕೆ ಹಾಕಿದಾಗ ಹಾಜರಿರ್ತಕ್ಕಂಥ ಸದಸ್ಯರಲ್ಲಿ ಬಹುಮತ. ನಾ ಹೇಳ್ತಾ ಇದ್ದೀನಲ್ಲ, ಸ್ಪೀಕರ್ ರಮೇಶ್ ಕುಮಾರ್ ಅವರು ಬಹಳ ಬಹಳ ಕ್ಲಿಯರ್ ಆಗಿ ಹೇಳಿದ್ರು, ಡಿವಿಷನ್ ಬೆಲ್ ಹಾಕಿ ಬಾಗಿಲು ಹಾಕಿದ ಮೇಲೆ ಯಾರೆಲ್ಲ ಸದನದಲ್ಲಿ ಇರ್ತಾರೆ ಅವರಲ್ಲಿ ಬಹುಮತ. ಈ ಕಡೆ ಯಡಿಯೂರಪ್ಪನವರು ಹೇಳಿದ್ರು, ನಾವು 105 ಜನ ಇದೀವಿ, ಮ್ಯಾಜಿಕ್ ನಂಬರ್ 105, ಅದಕ್ಕೆ ಬೇಕಾದಷ್ಟು ಜನ ಇದೀವಿ, 105 ಜನ ಇದೀವಿ, ಹಾಗಾಗಿ ನಮ್ದು 105% ವಿಶ್ವಾಸ. ಸರ್ಕಾರ ಕುಮಾರಸ್ವಾಮಿ ಅವರು ನಿಜವಾಗಿ ಮಾನ ಮರ್ಯಾದಿದ್ರೆ ಇಷ್ಟೊಳಗೆ ರಾಜೀನಾಮೆ ಕೊಡಬೇಕಾಗಿತ್ತು. ಇವತ್ತು ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಮತ್ತು ಅವರೇನು ವಿಶ್ವಾಸ ಮತ ಇದೆ ಅದು ಸೋಲಾಗ್ತದೆ, ನಿರ್ದಿಷ್ಟವಾಗಿ ಈ ಸರ್ಕಾರ ಪತನ ಆಗ್ತದೆ. ಆದ್ರೆ ಮೊರಾರ್ಜಿ ದೇಸಾಯಿ ಅವರ ಕಾಲದಲ್ಲಿ ಆದಂತ ಘಟನಾವಳಿಗಳು ಮತ್ತೆ ಮರುಕಳಿಸ್ತವೆ. ಇಲ್ಲಿ ಸುಮಾರು 3-5 ದಿನ ಹೀಗೆ ಅದನ್ನ ಎಳೆದಾಡುವಂತ ನಿಟ್ಟಿನಲ್ಲಿ ಈಗ ಮೈತ್ರಿ ಸರ್ಕಾರ ಪ್ಲಾನ್ ಮಾಡ್ಕೊಂಡಿದೆ ಅಂತ. ಒಂದು ನಾನು ಹೇಳ್ತೀನಿ, ವಿಶ್ವಾಸ ಮತ ಚರ್ಚೆ ಆಗಿ ಅವತ್ತೇ ಅದು ನಿರ್ಧಾರ ಆಗಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ವಿಶ್ವಾಸ ಮತ ಇವತ್ತೇ ಅದು ಅಂತಿಮವಾಗಿ ನಿರ್ಧಾರ ಆಗಿ ಈ ಸರ್ಕಾರ ಪತನ ಆಗ್ತದೆ. ಜೊತೆಗೆ ಪಕ್ಷೇತರ ಶಾಸಕರಿದೆ ಅವ್ರನ್ನ ಹಿಡಿದಿಡುವಂತ ಕೆಲಸವನ್ನ ಕಾಂಗ್ರೆಸ್ ನಾಯಕರು ಮಾಡ್ತಿದ್ದಾರೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಏನಾಗ್ತದೆ ನೋಡೋಣ, ಈಗ ಸದನ ಪ್ರಾರಂಭ ಆದ್ಮೇಲೆ ಯಾರು ಎಲ್ಲಿ ಇರ್ತಾರೆ ಅನ್ನೋದು ಗೊತ್ತಾಗ್ತದೆ. ಜೊತೆಗೆ ಸೀಮಂತ್ ಪಾಟೀಲ್ ಈಗ ಕಾಂಗ್ರೆಸ್ ನಾಯಕರ ಏನ್ ಗರಡಿಯಲ್ಲಿದ್ರು ಅಲ್ಲಿಂದ ಅವರು ಎಸ್ಕೇಪ್ ಆಗಿದ್ದಾರೆ, ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್? ನೋಡಿ, ನಾವು ಒಂದು ಹೇಳ್ತೀನಿ, ಕಾಂಗ್ರೆಸ್ ಮತ್ತು JDS ನಲ್ಲಿ ಶಾಸಕರು ಅವರು ಆ ಪಕ್ಷದ ಬಗ್ಗೆ ವಿಶ್ವಾಸ ಕಳ್ಕೊಂಡಿದ್ದಾರೆ. ಹೀಗಾಗಿ ಯಾರು ಈ ಬರ್ತಾರು ಯಾರು ಹೋಗ್ತಾರ ಅನ್ನುವಂಥದ್ದು ಗೊತ್ತಿಲ್ಲ. ನಾವು ಭಾರತೀಯ ಜನತಾ ಪಾರ್ಟಿ 105 ಜನ ಇಂಟ್ಯಾಕ್ಟ್ ಆಗಿ ಯುನೈಟೆಡ್ ಆಗಿ ಇದ್ದೇವೆ. ಕೊನೆ ಪ್ರಶ್ನೆ, ಸದನದಲ್ಲಿ ಇವತ್ತು ಬಿಜೆಪಿ ಪಟ್ಟು ಹಿಡಿದು ಕುಮಾರಸ್ವಾಮಿ ರಾಜೀನಾಮೆಗೆ ಒತ್ತಾಯ ಮಾಡುತ್ತಾ ಅಥವಾ ಅವತ್ತಿನ ರಾಜೀನಾಮೆಯನ್ನು ಕೊಡಿಸುತ್ತಾ ಇವತ್ತು ವಿಶ್ವಾಸ ಇದೆಯಾ? ವಿಶ್ವಾಸ ಮತ ಅವರು ಡಿಫೀಟ್ ಆಗ್ತದೆ, ನಿಶ್ಚಿತವಾಗಿ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕಾಗ್ತದೆ. ಇದು ಜಗದೀಶ್ ಶೆಟ್ಟರ್ ಹೇಳುವಂತ ಮತ್ತು ಇವತ್ತು ನಿಶ್ಚಿತವಾಗಿ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಲೇಬೇಕು, ಯಾಕಂದ್ರೆ ಇವತ್ತು ಚರ್ಚೆ ಆರಂಭ ಆದ್ರೆ ಇವತ್ತೇ ಅವೆಲ್ಲವೂ ಕೂಡ ಮುಗಿಲೇಬೇಕು, ಅದು ನಿಯಮ ಅನ್ನುವಂಥದ್ದನ್ನ ಜಗದೀಶ್ ಶೆಟ್ಟರ್ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಮೋಹನ್ ರೆಡ್ಡಿ ಜೊತೆ ರಮೇಶ್ ರಾಜಮೂರ್, ನ್ಯೂಸ್ ಸೆಟ್ಟಿಂಗ್ ಕನ್ನಡ, ಬೆಂಗಳೂರು.